ನಮ್ಮ ಊರು ನೇಪಾಲ್ದು. ನೇಪಾಳ. ನಾನು ಚಿಕ್ಕ ಹುಡುಗಂದ ಬಂದು ಇಲ್ಲೇ ಇದ್ದೀನಿ. ದನ ಕರುಗಳ ಮೇಲೆ ತುಂಬಾ ಆಸೆ ಆಯ್ತು. ಒಂದು 20 ವರ್ಷದಿಂದ ಸಾಕ್ತಾ ಇದ್ದೀನಿ. ಡೈರಿಲಿ ಏನು ಸಿಗಲ್ಲ, ಆಚೆ ಕಡೆನೂ ಕೊಡ್ತೀನಿ. ಆಚೆ ಕಡೆ ಅಂದ್ರೆ ಎಲ್ಲಿ ಅಪಾರ್ಟ್ಮೆಂಟ್ ಮನೆಗೆ ಅಲ್ಲಿ ಹಾಕೋದ್ರಿಂದ ಸ್ವಲ್ಪ ಪರವಾಗಿಲ್ಲ. ಎಷ್ಟಕ್ಕೆ ಹಾಕ್ತೀರಾ ಒಂದು ಲೀಟರ್ಗೆ? 55 ರೂಪಾಯಿ, 54 ರೂಪಾಯಿ. 40 ಮನೆಗೆ ಹಾಕ್ತೀನಿ. 1 ತಿಂಗಳು ಆಗಿದೆ. ಅವ್ರನ್ನು ಕುಡಿಯೋದು ನಾವು ಕರೆಯೋದು ಹಂಗೆ. 10 ಲೀಟರ್ ಹಾಲು ಕುಡಿಯೋದು. 4 ಗಂಟೆ ಸ್ಟಾರ್ಟ್ ಆಗ್ತದೆ ಸ್ವಾಮಿ ಬೆಳಿಗ್ಗೆ. ನಮಸ್ಕಾರ ಸ್ವಾಮಿ. ಈ ಊರು ಮಾರ್ಸಂದ್ರ ಅಂತ. ನಮ್ಮ ಹೆಸರು ಬೀರಬಾದ್ರು ಅಂತ. 35 ವರ್ಷ ಆಗಿದೆ ಸ್ವಾಮಿ ಇಲ್ಲಿ. ನಮ್ಮ ಊರು ನೇಪಾಳ. ನಾನು ಚಿಕ್ಕ ಹುಡುಗಂದ ಬಂದು ಇಲ್ಲೇ ಇದ್ದೀನಿ. ಇಲ್ಲೇ ಮದುವೆ ಆಗಿ ಇಲ್ಲೇ ಇದ್ದೀನಿ. ನಾನು ಇಲ್ಲೇ ಸಂಸಾರ ಇಲ್ಲೇ ಇದ್ದೀವಿ. ಈ ಕಡೆನೇ ಈ ಕಡೆನೇ ಮದುವೆ ಆಗಿದ್ದೀನಿ. ಮಕ್ಕಳನ್ನ ನಾನು ಕರ್ನಾಟಕ ಕೂತಿದ್ದೀನಿ. ನೆಲಮಂಗ್ಲಾದೆ. ಎಲ್ಲೆಲ್ಲಿ ಅಕ್ಕಪಕ್ಕಲ್ಲಿ ಅವರೇ. ಎಷ್ಟು ಜನ ಮಕ್ಕಳು ನಿಮಗೆ? 2 ಹೆಣ್ಣು ಮಕ್ಕಳು ನನಗೆ. 2 ಹೆಣ್ಮಕ್ಳು? 2 ಹೆಣ್ಣು. ಅವರಿಬ್ಬರಿಗೂ ಮದುವೆ ಆಗಿದೆ ಸ್ವಾಮಿ. ಮಕ್ಕಳು ಅದೇ ಎಷ್ಟು ದಪ್ಪ 7-8 ಕ್ಲಾಸ್ ಓದ್ತಾವ್ರೆ. ನಿಮಗೆ ವಯಸ್ಸು ಎಷ್ಟು ಈಗ? ನಂಗೆ 70 ಹಿಂದಿನ ಮುಂದಿಗೆ ಬರ್ತಾ ಇದೆ. 70 ವರ್ಷ ಹೋದೆ. ಆದ್ರೂ ಎಷ್ಟು ಗಟ್ಟಿಮುಟ್ಟಿ ಆಗಿದ್ದೀರಾ? ಒಬ್ಬರೇ ನೋಡಿ ಸ್ವಾಮಿ. ಎಷ್ಟು ಒಬ್ಬರೇ ಸುಧಾರಿಸ್ಬೇಕು ನಾವು. 4 ಗಂಟೆ ಸ್ಟಾರ್ಟ್ ಆಗ್ತದೆ ಸ್ವಾಮಿ ಬೆಳಿಗ್ಗೆ. ಸಾಯಂಕಾಲ 10 ಗಂಟೆದಾಗ ಕೆಲಸ ಮೇಲೆ ಎತ್ತೀವಿ. ಅಲ್ಲಿ ನೇಪಾಳಕ್ಕೆ ಹೋಗ್ತೀರಾ ಹೆಂಗೆ? ಇಲ್ಲ ಸ್ವಾಮಿ, ಅಣ್ಣ ತಮ್ಮರು ಬರ್ತಾರೆ ಹೋಗ್ತಾರೆ. ನಾನು ಒಂದು ಹೋಗಲ್ಲ. ನಾನು ಎಲ್ಲ ಬಿಟ್ಬಿಟ್ಟಿದ್ದೀನಿ, ಎಲ್ಲ ನಿಮ್ಮದೇ ಅಂತ. ಈ ಥರ ಹಸು ಸಾಕ್ಬೇಕಂತ ಅನಿಸಿದ್ದು ಯಾಕಣ್ಣ? ನಮಗೆ ಸ್ವಾಮಿ ಚಿಕ್ಕ ಹುಡುಗರು ನಮ್ಮ ಊರನ್ನ ದನ ಕರುಗಳು ಎಲ್ಲ ಇದ್ದರು. ಅದಕ್ಕೆ ಸಾಕೊಂಡು ಎಮ್ಮೆ, ಹಸು, ಕುರಿ, ಮೇಕೆ ಎಲ್ಲ ಇದ್ದರು. ಅದಕ್ಕೆ ಈಗ ಇಲ್ಲೇ ಬಂದರು. ನಮಗೆ ಯಾಕೋ ದನ ಕರುಗಳ ಮೇಲೆ ತುಂಬ ಆಸೆ ಆಯಿತು. ಅದಕ್ಕೆ ಹೊಸ ದನ ಕರುಗಳು ಸಾಕೊಂಡು ಒಂದು 20 ವರ್ಷದಿಂದ ಸಾಕ್ತಾ ಇದ್ದೀನಿ. 20 ವರ್ಷದಿಂದ ಇದ್ಮೇಲೆ ಜೀವನ ನಡೆಸ್ತಾ ಇದ್ದೀನಿ ನಾನು. ಹಂಗೆ. ಸೊ ಫಸ್ಟ್ ಒಂದು ಹಸುವಿಂದ ಸ್ಟಾರ್ಟ್ ಮಾಡಿದ್ರಾ? ಒಂದು ಹಸುವಿಂದ ಸ್ಟಾರ್ಟ್ ಮಾಡಿದ್ದೀನಿ. ಅದು 5-6 ಮಾರಿದ್ದೀನಿ. ಡೈರಿಗೂ ಹಾಕ್ತೀನಿ, ಆಚೆ ಕಡೆನೂ ಕೊಡ್ತೀನಿ. ಈಗ ಆಚೆ ಕಡೆ ಕೊಟ್ಟಿಲ್ಲ ಅಂದ್ರೆ ಜೀವನ ನಡೆಯಲ್ಲ. ಆಚೆ ಕಡೆ ಕೊಟ್ಟರೆ 1-2 ಕಾಸು ಸಿಗ್ತದೆ. ಡೈರಿ ಆಗಿದ್ರೆ ಏನು ಸಿಕ್ಕಲ್ಲ. ಡೈರಿಯಲ್ಲಿ ಅಷ್ಟು ರೇಟ್ ಸಿಕ್ಕಲ್ಲ. ಆಚೆ ಕಡೆ ಈ ಥರ 50 ಚಿಲ್ಲರ್ ಸಿಗ್ತದೆ. ಡೈರಿಲಿ ಏನು ಸಿಕ್ಕಲ್ಲ. 25,000 ರೂಪಾಯಿ ಹಿಂದಿ ಬಿಲ್ ಬಂದು ಕಟ್ಟೋಕೆ ಕಾಸಿಲ್ಲ. ಏನು ಮಾಡಿದೆ, ಹಸನೇ ಕೊಟ್ಬಿಟ್ಟೆ ಅವ್ರಿಗೆ. ಹಂಗೆ ಹಸನೇ ಕೊಟ್ಬಿಟ್ಟೆ, ತಗೋ ಈ ಹಸನೇ ಮಾಡ್ಕೊ ಅಂತ. ಆವಾಗಂತ ಎಲ್ಲ ಬಿಟ್ಕೊಂಡು ಆಚೆ ಕಡೆ ಮಾರಕ ಸ್ವಲ್ಪ ಆಚೆ ಕಡೆ ದನ ಕರುಗಳು ಚೆನ್ನಾಗಿ ಸಾಕ್ತೀನಿ. ಇದ್ಮೇಲೆ ಜೀವನ ನಮಗೆ. ದನ ಕರುಗಳು ಎಲ್ಲ ಒಂದು ಏನಾಗಿದೆ ಒಂದು ಕರಿತೀವಿ. ಈಗ ಹಸು ಇರೋದ್ರಿಂದ ಜೀವನ ಸ್ವಲ್ಪ ಪರವಾಗಿಲ್ಲ. ಜೀವನ ಪರವಾಗಿಲ್ಲ. ಹಿಂಗೇನೋ ಜೀವನ ನಡೀತದೆ. ಸೊ ಈ ಹಸುಗಳು ಬಂದ್ಬಿಟ್ಟು ಸೀಮೆ ಹಸುಗಳು ಇಲ್ಲೇ ತಗೊಂಡಿರೋದು? ಎಲ್ಲಾದ್ರೂ ಇಲ್ಲೇ ಇದೇ ಊರ್ಲಿ ತಗೊಂಡಿರೋದು. ಲೋಕಲಲ್ಲೇ. ನೀವು ಹಾಲು ಬಂದು ಎಲ್ಲ ಹಾಕ್ತೀರಣ್ಣ? ಈಗ ಹಾಲು ನಾನು ಡೈರಿನ ಸ್ವಲ್ಪ ಹಾಕ್ತೀನಿ. ಅಪಾಯಿಂಟ್ಮೆಂಟಿಗೆ ಒಂದು 20 ಲೀಟರ್ ಹಾಲು ಅಪಾಯಿಂಟ್ಮೆಂಟಿಗೆ ಕೊಡ್ತೀನಿ. ಆಚೆ ಕಡೆ ಅಂದ್ರೆ ಎಲ್ಲಿ? ಅಪಾಯಿಂಟ್ಮೆಂಟಿಗೆ ಮನೆ ಒಳಗಡೆ ಮನೆಗೆ ಅಪಾರ್ಟ್ಮೆಂಟ್ಗೆ. ಸೊ ಅಲ್ಲಿ ಹಾಕೋದ್ರಿಂದ ಸ್ವಲ್ಪ ಪರವಾಗಿಲ್ಲ. ಅವಾಗಂತ ಸ್ವಲ್ಪ ಹಿಂದಿ ಉಷಾ ತರಿಸ್ಬೋದು. ಇವ್ರ ಜೀವನ ನಡೆಸ್ಬೋದು, ನಮಗೂ ಜೀವನ ನಡೆಸ್ತದೆ, ಇವರು ಜೀವನ ಆಗುತ್ತದೆ. ಹಿಂದಿ ಉಷಾ ಹಾಲು ರೇಟ್ ಜಾಸ್ತಿ ಮಾಡಿದ್ರೆ ಹಿಂದಿ ಉಷಾ ರೇಟ್ ಜಾಸ್ತಿ ಮಾಡ್ತಾರೆ. ಈಗ 40,000 ಒಳಗಡೆ ಹಾಕಿದ್ರೆ ಬದ್ದು ಆಗ್ತಾಯಿದೆ. ಈಗ 50,000 ಆಗ್ತಾಯಿದೆ. ಈಗ ಹಾಲು ರೇಟ್ 4 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಇದ್ಮೇಲೆ 4-5 ರೂಪಾಯಿ ಮಿಲ್ತಿಗೆ ಹೋಗಿದೆ. ಈಗ ಅಲ್ಲಿ ಅಪಾರ್ಟ್ಮೆಂಟಲ್ಲಿ ಎಷ್ಟಕ್ಕೆ ಹಾಕ್ತೀರಾ ಒಂದು ಲೀಟರ್ಗೆ? 55 ರೂಪಾಯಿ, 54 ರೂಪಾಯಿ ಬಿಡ್ತಾರೆ. 55-54 ರೂಪಾಯಿ ಬಿಡ್ತಾರೆ. ಸ್ವಲ್ಪ ಬೇರೆ ಕಡೆ ಡೈರಿಗೆ ಹೋಲಿಸ್ಕೊಂಡ್ರೆ ಡೈರಿಗೆ ಏನು ಸಿಕ್ಕಲ್ಲ ಸ್ವಾಮಿ. ಡೈರಿ ಇದ್ರೆ ನಾವೆಲ್ಲ ಮಾರ್ಕೊಂಡು ಆರಾಮ್ ಕುತ್ಕೊಳ್ಬೇಕು ಅಷ್ಟೇ. ಡೈರಿಲಿ ಏನು ಸಿಕ್ಕಲ್ಲ. ಹಂಗೆ. ಸೊ ಈಗ ಆಚೆ ಕಡೆ ಆಗ್ತಾ ಇರೋದ್ರಿಂದ ಸ್ವಲ್ಪ ಪರವಾಗಿಲ್ಲ. ಮೆಂಡಿಗೆ ಮಾಡ್ಬೋದು, ಜೀವನ ಮಾಡ್ಕೊಳ್ಬೋದು. ಇದು ಎಷ್ಟು ಲೀಟರ್ ಹಾಲು ಕೊಡುತ್ತೆ? ಕೊಡ್ತದೆ. ಇದೆ ಆಗೋ ಈ ಬರ್ದೇನು ಸ್ವಲ್ಪ ಕಮ್ಮಿ ಆಗದೆ. 10, 17, 15 ಲೀಟರ್ ಹಾಲು ಕರೆಯುತ್ತಾ ಇದ್ದು. ಸಾಯಂಕಾಲ ಎಲ್ಲ ಸೇರಿ ಒಂದು 20-25 ಲೀಟರ್ ಸಿಗ್ತದೆ. ಸೊ ಬೇರೆ ಹಸು ಯಾವ್ದಾದ್ರು ಕಟ್ಟಿದೆ ಅಣ್ಣ? ಬನ್ನಿ. ಬೇರೆ ಹಸು ಅಲ್ಲ ಸ್ವಾಮಿ, ಹಸುಗಳು ಎಲ್ಲ ಹಿಂಗೆ ನೋಡಿ ಇದೇ ಐತೆ. ಇದು ನಾನು ತಂದಿದ್ದೆ. ಒಂದು 25-30 ಸಾವಿರ ಬಿದ್ದು 3ನೇ ಹಸುಲು ಅಂತ ತಂದಿದ್ದೆ. ಈಗ ನಮ್ದ್ರ 3 ಹಸುಲು ಆಗ್ಯದೆ. ಈಗ 4ನೇ ಹಸುಲು ಈಗ ಏನಾಗ್ಯದೆ. ಈಗ 50 ದಿವಸದ ಕರೀತಾ ಇದ್ದೀನಿ, 50 ತಿಂಗಳದ ಕರೀತಾ ಇದ್ದೀನಿ. ಈಗ ಕರು ಹಾಕೋ ಮೂಮೆಂಟ್ ಇವತ್ತು ಹಾಲು ಸಿಗ್ತದೋ ಇಲ್ವ ಹಂಗೆ ಅದೇ. ಒಂದು ಅಲ್ಲೇ ಒಂದು ಕರ ಇವಂದೇ ಐತೆ. ಇದರದ್ದೇ ಇದರದ್ದೇ ಅದು. ಅದರದ್ದು ಯಾವುದೂ ಇಲ್ಲ, ಅದರದ್ದು ಐತೆ ಒಂದು ಕರೆಯೋದು ಒಂದು. ಅದೇ
ಇವು ಹಾಲು ಕೊಡ್ತಿದ್ಯಾ? ಹಾಂ ಹಾಂ ಅದು ಕೊಡ್ತಾ ಇದೆ ಅದು. ಅದು 10 ಲೀಟರ್ ಹಾಲು ಕರೀತದೆ ಸ್ವಾಮಿ ಇದು. ಆ ಕಡೆದು ಇದು ಕರೆಯೋದು 10 ಲೀಟರ್ ಒಂದು ಸಾರಿಗೆ. ಬೆಳಿಗ್ಗೆ ಟೈಮ್ 10 ಕೊಡ್ತದೆ, ಸಾಯಂಕಾಲ 8 ಅಷ್ಟೇ ಬರ್ತದೆ ಜಾಸ್ತಿ. ಟೋಟಲ್ ಆಗಿ ಎಷ್ಟು ಹಾಲು ಸಿಗ್ತಿದೆ ಅಣ್ಣ ದಿನಕ್ಕೆ? ಒಂದು ದಿವಸಕ್ಕೆ ಒಂದು ಬೆಳಿಗ್ಗೆಯಿಂದ ಸಾಯಂಕಾಲ ಸೇರಿದರೆ 25 ಬೆಳಿಗ್ಗೆ ಸಿಗ್ತದೆ, ಒಂದು 20 ಸಾಯಂಕಾಲ. 2 ಹಸುಸಿಂದ ಸೇರಿ. ಹಾಂ, ಇದನ್ನ ಕರುಗಳು ಮಾಡ್ಕೊಂಡಿದ್ದೀರಾ? ಕರುಗಳು ಇದರದ್ದು ಅಲ್ಲೇ ಐತೆ, ಏನಾಗಿದೆ ಒಂದು 3 ವರ್ಷ ಆಗಿದೆ. ಅಲ್ಲೇ ಐತೆ, ಅದು 3 ವರ್ಷ ಆಗಿದೆ, ಏನಾಗಿದೆ. ಕರುಗಳನ್ನು ಮಾರ್ತಾ ಇರ್ತೀರಾ ಅವಾಗ? ಕರುಗಳು ಮಾರಲ್ಲ ಸ್ವಾಮಿ, ಹಸುಗಳು ಮಾರಬೇಕು ಅಂತ ಕರುಗಳು ಸಾಕ್ತಾ ಇದ್ದೀನಿ. ಕರುಗಳು ಮಾಡ್ಕೊಂತೀನಿ, ಹಸುಗಳು ಮಾರಬೇಕು ಅಂತ. ಇದರದ್ದು ಯಾವುದೂ ಇಲ್ಲ, ಇದೇ ಬಂಟಿ ಇರೋದು. ಇದೇ ವಯಸ್ಸಾಗಿದೆ, ಅದರ ಎಲ್ಲೆಲ್ಲೆಲ್ಲ ಕೊಡ್ತಾ ಇಲ್ಲ. ಹಾಲು ಕೊಡ್ತಾರೆ, ಸ್ವಲ್ಪ ಒಂದು ಮಳೆ ಏಟಾಗಿದೆ. ನೀವು ಒಬ್ಬರೇ ಎಲ್ಲ ನೋಡಿಕೊಂಡು ಸ್ವಾಮಿ, ನಾನು ಒಬ್ಬನೇ ನೋಡ್ತಾ ಇದ್ದೀನಿ. ಹಾಲು ಕರಿಯೋದು ಎಲ್ಲ ನಮ್ದು ಒಬ್ಬನೇ, ಕೈಯಿಂದಾನೆ ಹಾಲು ಕರಿತೀರಾ? ಕೈಯಿಂದ ಕರಿತೀವಿ. 20 ಲೀಟ್ರ್ ಕರಿತೀವಿ. ಮಿಷನ್ ತಗೊಂಡಿಲ್ಲ? ಇಲ್ಲ, ಮಿಷಿನ್ ಇಲ್ಲ, ಏನಿಲ್ಲ, ಮಿಷಿನ್ ಕೈಯಿಂದ ಕರಿತೀವಿ. ಏನಂದರೆ ಕಲ್ಲು ಮೇಲೆ ಮಾಡ್ಕೊಂಡ್ರೆ ಆ ಹಸುಗಳಿಗೆ ಕಾಲುಗಳು ಮೊಣಕಾಲುಗಳು ಎಲ್ಲ ನೋವು ಬಂದು ಗಾಯ ಎಲ್ಲ ಬರ್ತದೆ. ಈ ಜಾಗದಲ್ಲಿ ಗಾಯ ಪಾಯ ಯಾವುದೂ ಇರಲ್ಲ. ಈ ಹಸುಗಳಿಗೆ ಸೇಫ್ಟಿ ಚೆನ್ನಾಗಿರ್ತವೆ, ಅವ್ರು ಎಲ್ಲೇ ಬೇಕಾದ್ರೆ ಮಲ್ಕೊತವೆ. ಅವ್ರು ಎಲ್ಲೆಲ್ಲೇ ಹೋಗ್ಬೇಕು ಅಂತ ನಾವು ರಶಿ ಕಟ್ಕೊಂಡ್ಬಿಡ್ತೀವಿ. ಎಲ್ಲೇ ಬೇಕಾದ್ರೆ ಅವ್ರು ಮಲ್ಕೊಂಡ ಜಾಗ ಹೋಗಿ ಮಲ್ಕೊಂತಾರೆ. ಮಣ್ಣಲ್ಲಿದ್ರೆ ತುಂಬ ಒಳ್ಳೆಯದು. ಕೆಲವರು ಜನ ಮ್ಯಾಟ್ ಇಲ್ಲ ಸ್ವಾಮಿ, ಮ್ಯಾಟ್ ಹಾಕಿ ಏನು ಪ್ರಯೋಜನ ಇಲ್ಲ ಸ್ವಾಮಿ. ಎಲ್ಲ ಮೊಳಕಾಲ ಎಲ್ಲ ಹೋಗ್ಬಿಡ್ತದೆ, ಈ ಕಡೆ ತೊಡೆಗಳು ಎಲ್ಲ ನೋವು ಬಂದ್ಬಿಡ್ತವೆ. ಅದು ಸೆಟ್ ಆಗಲ್ಲ ನಮಗೆ. ನಾವು 20 ವರ್ಷದಾಗ ಯಾವಾಗ ಹಿಂಗೆ ಮಾಡ್ಕೊಂಡಿದ್ದೀವಿ. 20 ವರ್ಷದಿಂದ ಹಿಂಗೆ ಇದೆ. ಅದೇ ಗಿರ್ಲ ಅಂತ ನಾಟಿ ಕ್ರಾಸ್ ಅದು. ನಾಟಿ ಕ್ರಾಸು ಗಿರ್ಲ ಅಂತ ಹಾಲು ಚೆನ್ನಾಗಿರ್ತದೆ, ಅವರು ಎಲ್ಲ ಚೆನ್ನಾಗದೆ. ಅದು ಇದು ಹಾಲು ಕೊಡ್ತಿದ್ಯಾ? ಎಷ್ಟು ಲೀಟ್ರ್ ಕೊಡ್ತಿದೆ ಇದು? ಈ ಸಮಯದ 7 ಲೀಟ್ರ್ ಕೊಡ್ತದೆ ಒಂದು ಸಾರಿಗೆ. ಒಂದು ಟೈಮ್ಗೆ. ಈ ಕರುಗಳಿಗೆ ಸ್ವಾಮಿ 3 ತಿಂಗಳು ಗಂಡ ಹಾಲು ಕೊಡ್ತೀನಿ. 3 ತಿಂಗಳ ಮೇಲೆ ಹೋಗಿ ಹುಲ್ಲು ಸೋಬೆಲ್ಲ ತಿಂತದೆ, ಆವಾಗ ಹಾಲು ಸ್ವಲ್ಪ ಕಮ್ಮಿ ಮಾಡ್ತೀನಿ. ಏನು ನೋಡೋ, ಇದು 3 ವರ್ಷದ 5 ತಿಂಗಳು ಫಲ ಆಗ್ಯದೆ. 5 ತಿಂಗಳ ಫಲ ಆಗ್ಯದೆ. ಈಗ ಮಾಮೂಲಿ ಇದು ಇಷ್ಟು ಕರ ಹಾಕ್ಬೇಕಾಯ್ತು, ತಿನ್ಬಿಟ್ಟಿದ್ವಿ 2 ಸತಿ. ಒಂದು ಸತಿ ಬಬ್ಬೆ ಕಾಯಿಲೆ ಬಂದು ನೋಡ್ರಿ. ಆ ಬಬ್ಬೆ ಕಾಯಿಲೆ ಬರೋ ಟೈಮ್ಗೆ 3 ತಿಂಗಳು ಕರ ಇದ್ದು ಇದು. ಈಗ ನಾವು ಕಾಲು ಮೇಲೆ ಹಾಕಿಲ್ಲ ಸ್ವಾಮಿ, ಕಾಲ ಮೇಲೆ ಕುಲ್ಲು ಬಂದೇ ಇಲ್ಲ. ಆ ಕಡೆ ಕಾಲ ಐತಲ್ಲ, ಈಗ ಕುಲ್ಲು ಬಂದೇ ಇಲ್ಲ ನೋಡ್ರಿ. ಈ ಕಾಲಿಗೆ ನೋಡ್ರಿ, ಆ ಬಪ್ಪೆ ಕಾಯಿಲೆಗೆ ಆ ಕಾಯಿಲೆ ನೋಡು ಹಂಗೆ ಇದೆ. ಆ ಕಾಯಿಲೆ ಮೇಲೆ ಹಾಕೇ ಇಲ್ಲ. ಉಳಿಸ್ಕೊಂಡಿದ್ದೀನಿ ಸ್ವಾಮಿ ಇವನ್ನ. ಇದು ಬಂದು ಎಷ್ಟು ತಿಂಗಳಾಗಿದೆ? 1.5 ತಿಂಗಳಾಗಿದೆ. 1.5 ತಿಂಗಳು ಅಷ್ಟೇ? ದಿನಕ್ಕೆ ಎಷ್ಟು ಲೀಟರ್ ಕೊಡ್ತೀರಾ? ಇದಕ್ಕೆ ಒಂದು 5 ಲೀಟರ್ ಹಾಲು ಕುಡಿತಾರೆ ಸ್ವಾಮಿ ಇವರು. ಇದು ಅಂದ್ರೆ ನೀವು ಕರ್ದ್ಕೊಂಡ್ಬಿಟ್ಟು ಆಮೇಲೆ ಬಿಟ್ಟು? ಇಲ್ಲ, ನಾನು ಬಿಟ್ಟು ಅವ್ರ ಜೊತೆಗೆ ಅವನು ಕುಡಿಯೋದು, ನಾವು ಕರೆಯೋದು. ಹಂಗೆ ಒಂದ್ ಸೈಡ್ ಅವ್ನು ಕುಡಿಯೋದು, ಒಂದ್ ಸೈಡ್ ನಾವು ಕರೆಯೋದು ಅಷ್ಟೇ. 5 ಲೀಟರ್ ಕುಡಿತಾನ? 5 ಲೀಟರ್ ಮೇಲೇನೆ ಕುಡಿಯೋದೇ, ಕಮ್ಮಿ ಕುಡಿಯಲ್ಲ. ಬೆಳಿಗ್ಗೆ 5, ಸಂಜೆ 5. ಒಂದು ದಿನಕ್ಕೆ 10 ಲೀಟರ್ ಹಾಲು ಕುಡಿತಾರೆ. ಒಂದೂವರೆ ತಿಂಗಳಿಗೆ ಹೆಂಗೆ ಜೋರಾಗ ನೋಡಿ ಸ್ವಾಮಿ. ನೋಡಿ, ಅಲ್ಲೇ ಒಂದು 2 ತಿಂಗಳು ಆಯ್ತು. ಅದು ಹಂಗೆ ಮಾಡ್ತದೆ. ಅದಕ್ಕೂ 2 ಲೀಟರ್ ಕರೀತದ. ಅದನ್ನು ನಾನು ಎಷ್ಟು ಕರಿತೀನಿ ಅಷ್ಟು ಕರಿತೀನೋ, ಬಾಕಿ ಅವನು ಎಷ್ಟು ಕುಡಿತಾನೆ ಅಷ್ಟು ಅವನು ಕುಡಿತಾನೆ. ಅಷ್ಟೇ ಕುಡಿತಾನೆ. ಒಟ್ಟು ತುಂಬ ಕುಡ್ಕೊಂಡೇ ಇದ್ದೆ. ತಾಯಿ ಜೊತೆ ಹಾಲು ಕುಡಿತಾನೆ, ನೀವು ಹಾಲು ಕರಿತೀರಾ? ಹಂಗೆ ಕರಿತೀನಿ. ನಿಮ್ಗಿಂತ ಇವನೇ ಬೇಗ ಕುಡ್ಕೊಂಡ್ಬಿಡ್ತಾನಲ್ಲ, ನಿಮಗೆ ಹಾಲು ಹೆಂಗೆ ಸಿಗುತ್ತೆ? ಏನು ಮಾಡೋದು, ಹುಲ್ಲು ಸೊಪ್ಪು ತಿನ್ನಲ್ಲ, ಏನು ತಿನ್ನಲ್ಲ. ಅದಕ್ಕೆ ಅದು ಹೊಟ್ಟೆ ತುಂಬಿದ ತಾನೆ ಅದು ಮುಂದಿಗೆ ಬರೋದು. ಇಲ್ಲಾಂದ್ರೆ ಇಲ್ಲೇ ಬರಕತ್ತದೆ. ಈಗ 3 ಸಾಯಂಕಾಲ, ಬೆಳಿಗ್ಗೆ 3 ಕುಡಿತದೆ. ಹೌದಾ? ನೋಡಿ ಹೆಂಗೆ ಬೇಕಾರ ನೋಡಿ. ಹಾಲು ಬಿಡಲ್ಲ? ಯಾರು ಬೀಳಲ್ಲ ಸ್ವಾಮಿ, ಯಾರು ಬೀಳಲ್ಲ. ನಾಳೆಯಿಂದ 5-6 ವರ್ಷ ಕಾಯೋದು ಬೇಡ, ಒಂದೇ 3 ತಿಂಗಳು ಕಾಯೋಣ ಬಿಡು, ಆಮೇಲೆ ಕರ್ಕೊಳ್ಳೋಣ. ಅಷ್ಟೊತ್ತು ಕುಡೀಲಿ ಅಂತ ನಾನು ಹಾಲು ಕುಡಿಸ್ಬಿಡ್ತೀನಿ. ಈಗ ಇವಕ್ಕೆ ಏನಾದ್ರು ತಿಂಡಿ ಕೊಡ್ತೀರಾ? ಕೈ ತಿಂಡಿ ಏನು ತಿನ್ನಲ್ಲ ಸ್ವಾಮಿ. ಈಗ ಏನು ತಿನ್ನಲ್ಲ, ಹಾಕಿ ಕೊಡ್ತೀನಿ, ತಿನ್ನಲ್ಲ. ನೋಡೋ ಹುಲ್ಲು ಅಲ್ಲೇ ಹಂಗೆ ಅದೇ, ಹಿಂದೆ ಬಿಟ್ಟ ಎಲ್ಲ ಮಿಕ್ಸ್ ಮಾಡಿ ಕೊಡ್ತೀನಿ, ಅದು ತಿನ್ನಲ್ಲ. ಎಷ್ಟು ತಿಂಗಳಿಗೆ ತಿನ್ನಕ್ಕೆ ಸ್ಟಾರ್ಟ್ ಮಾಡುತ್ತೆ? 3 ತಿಂಗಳಿಗೆ ಮೇಲೆ ಸ್ಟಾರ್ಟ್ ಮಾಡುತ್ತೆ ತಿನ್ನಕ್ಕೆ ಹುಲ್ಲೆಲ್ಲ? ಎಲ್ಲ ತಿಂತಾರೆ. ಅಲ್ಲಿವರೆಗೂ ತಿನ್ನಲ್ಲ? ತಿನ್ನಲ್ಲ, 3 ತಿಂಗಳು ಗಂಡ ತಿನ್ನಲ್ಲ. ರಾತ್ರಿ ಎಲ್ಲಿ ಕಟ್ಟಾಕ್ತೀರಾ ಹಸ್ಗಳಿವೆಲ್ಲ? ಹಸ್ಗಳು ಇಲ್ಲದೇ ಇರ್ತವೆ. ಮಳೆ ಬಂದ್ರೇನ ಇಲ್ಲೇ ಇರ್ತವೆ, ಮಳೆ ಬಂದಿರೋ ಇಲ್ಲೇ ಇರ್ತವೆ. ಇಲ್ಲಿ ಮರ ಕಟ್ಟಾಕೊಂಡು ಹೋಗ್ಬಿಡ್ತೀವಿ.
ನೋಡಿ ಸೊ ಈ ಥರ ತಿಂಡಿ ಎಲ್ಲ ಕೊಡ್ತೀರಾ? ಹಾಗಾದ್ರೆ ಈ ಹಿಂಡಿ ಐತೆ, ಹಾಂ ಇದು ಬುಸ ಐತೆ, ಇದು ಪೀಲ್ ಅದೆ, ಹಾಂ ಹಾಂ 3 ಐಟಮ್ ಅದೆ. 3 ಐಟಮ್. 3 ಐಟಮ್ ದಿನಕ್ಕೆ ಹಿಂಡಿ ಎಲ್ಲ ಎಷ್ಟು ಸಾರಿ ಕೊಡ್ತೀರಣ್ಣ? 2 ಟೈಮ್ ಕೊಡ್ತೀವಿ ಸ್ವಾಮಿ. 2 ಟೈಮ್ 2 ಟೈಮ್. ಕಲಿಸ್ಬಿಟ್ಟು ಕೊಟ್ಬಿಡೋದು. ಹಾಂ, ಬೆಳಿಗ್ಗೆ ಸಾಯಂಕಾಲ 2 ಟೈಮ್ ಕಳಿಸ್ತೀವಿ. ಸೊ ಇಲ್ಲಿ ಅಪಾರ್ಟ್ಮೆಂಟ್ಗೆ ಬೆಳಗ್ಗೆ ಸಾಯಂಕಾಲನೂ ಹಾಕ್ತೀರಾ ಮಿಲ್ಕ್ ಒಂದೇ ಸಾರಿ? 2 ಟೈಮ್ ಹಾಕ್ತೀವಿ. 2 ಟೈಮ್ 2 ಟೈಮ್ ಹಾಕ್ತೀವಿ. ಎಷ್ಟು ಜನ ಕಸ್ಟಮರ್ಸ್ ಇದ್ದಾರೆ ನಿಮಗೆ? ಒಂದು ನಾವು 40 ಮನೆ ತಕ್ಕ ಹಾಕ್ತೀನಿ. 40 ಮನೆಗೆ ಹಾಕ್ತೀನಿ, ಬೆಳಿಗ್ಗೆ ಸಾಯಂಕಾಲ ಸೇರಿ. ಬೆಳಗ್ಗೆ ಸಾಯಂಕಾಲ ಸೇರಿ. ಅದೇ ಬಾಟ್ಲಲ್ಲಿ ತಗೊಂಡು ಹೋಗ್ತೀರಾ? ಹಾಂ, ಬಾಟಲ್ ಐತೆ, ಕ್ಯಾನ್ಗಳು ಅದೇ, ಅಲ್ಲೇ ಮನೇಲಿದೆ ಕ್ಯಾನ್ಗಳು, ಹಾಂ ಬ್ಯಾಟಲ್ಗಳು ಅದೇ, ಹಾಂ ಕ್ಯಾನ್ಗಳು ಅದೇ, ಎಲ್ಲ ತಗೊಂಡು ಹೋಗ್ತೀವಿ.